ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಒಂದು ಅದ್ಭುತವಾದಂಥ ಪ್ರೀಮಿಯಂ ಬಂಗ್ಲೋವನ್ನು ತಂದಿದ್ದೀವಿ. ಈ ಬಂಗ್ಲೋ ಬಂದು ಆಶಿ ಕನ್ಸ್ಟ್ರಕ್ಷನ್ ಗ್ರೂಪಿಂದ ಬಿಲ್ಡ್ ಆಗಿರೋಂಥದ್ದು. ಆಶಿ ಕನ್ಸ್ಟ್ರಕ್ಷನ್ ಪ್ರೊಪ್ರೈಟರ್ ಆದಂಥ ಗಿರೀಶ್ ಸರ್ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ. ಸರ್ ನಮಸ್ತೆ. ಈ ಮನೆ ಬಗ್ಗೆ, ಈ ಬಂಗ್ಲೋ ಬಗ್ಗೆ ವೀಕ್ಷಕರೇ ಎಕ್ಸ್ಪ್ಲೈನ್ ಮಾಡಿ. ಸರ್ ಇದು ಬಂದು ಹೊಳೆ ನರಸೀಪುರದ ಹತ್ರ ಇರೋ ಪ್ರೀಮಿಯಂ ವಿಲ್ಲಾ 100/99 ಪ್ಲಾಟ್ ಏರಿಯಾ ಇರೋದು. ಬಟ್ ಮನೆ ಬಂದು 67/55 ಒಂದು ಪ್ರೀಮಿಯಂ ಪ್ಲಾಟಲ್ಲಿ ಮಾಡ್ತಾಯಿದ್ದೀವಿ ಮನೆ. ದ ಕ್ಲೈಂಟ್ ರಿಕ್ವೈರ್ಮೆಂಟ್ ಹೇಗಿತ್ತು ಅಂದರೆ, ಮನೆ ಒಂದು ಪಿಚ್ಚುಡ್ ರೂಫ್ ಹೌಸ್ ಬೇಕಾಗಿತ್ತು. ಮಂಗಳೂರಿಯನ್ ಸ್ಟೈಲಲ್ಲಿ ನಾವು ಮಂಗಳೂರು ಸ್ಟೈಲಲ್ಲಿ ಡಿಸೈನ್ ಮಾಡಿದ್ದೀವಿ. ಎರಡು ಕಡೆ ಎಂಟ್ರೆನ್ಸ್ ಇದೆ, ಎರಡು ಕಡೆ MS ಗೇಟ್ ಇದೆ ವಿತ್ ಪರ್ಗೋಲಾ ವರ್ಕ್ ಇದೆ. ಸರ್ ಇದು ಬಂದು 2x2 40 mm ಅದರಲ್ಲಿ ಪೇವರ್ಸ್ ಥರ ನಾವು ಡಿಸೈನ್ ಮಾಡಿದ್ದೀವಿ. ಗ್ರಾಸ್ ಪೇವರ್, ಇನ್ ಬಿಟ್ವೀನ್ ಗ್ರಾಸ್ ಪೇವರ್ ಥರ ಡಿಸೈನ್ ಮಾಡಿದ್ದೀವಿ. ಇದು ಬಂದು ಕಾರ್ ಪಾರ್ಕಿಂಗು, ಗಜಿಬೋ. ಕಾರ್ ಪಾರ್ಕ್ ಆದಮೇಲೆ ರಿವರ್ಸ್ ಬಂದು ಇಲ್ಲಿ ಪಾರ್ಕ್ ಆಗಲಿ ಅನ್ನೋ ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ. ಅಲ್ಲಿಂದ ಬಂದು ಹೌಸ್ ಗ್ರೌಂಡ್ ಲೆವೆಲ್ ಇದೆ. ಇದು 0 ಲೆವೆಲಲ್ಲಿ ಇರುತ್ತೆ. ಇದು ಮನೆ ಬಂದು 2 feet ಲೆವೆಲ್ ಹೈಟಲ್ಲಿದೆ. ಇದೆಲ್ಲ ನಾವು ಆಲ್ ಅರೌಂಡ್ ದ ಹೌಸು ನಾವು ಪಾರ್ಕಿಂಗ್ ಲ್ಯಾಂಡ್ಸ್ಕೇಪ್ ಡಿಸೈನ್ ಮಾಡ್ಕೊಂಡಿದ್ದೀವಿ. ಇದು ಬಂದು ಕೋಪಿಂಗ್ 40 mm ಅದರಲ್ಲಿ ಕೋಪಿಂಗ್ ಗ್ರಾನೈಟ್ ಯೂಸ್ ಮಾಡಿದ್ದೀವಿ. ಇದು ಬಂದು ಹಾಸನ್ ಗ್ರೀನ್ ಕೋಪಿಂಗ್ ಗ್ರಾನೈಟ್ಸು, ಕಾಂಬಿನೇಷನ್ ಆಫ್ ಸಾದ್ರಳ್ಳಿ ಆ್ಯಂಡ್ ಹಾಸನ್ ಗ್ರೀನ್. ಆ್ಯಂಡ್ ಅಗೈನ್ ಇಲ್ಲಿ ಬಂದು ಕಾರ್ ಪಾರ್ಕಿಂಗ್ ಹತ್ರ ನಾವು ಫ್ಲೇಮ್ಡ್ ಗ್ರಾನೈಟು ಸಾದ್ರಳ್ಳಿ 40 mm ಗ್ರೇ ಗ್ರಾನೈಟ್ ಯೂಸ್ ಮಾಡಿದ್ದೀವಿ ಪಾರ್ಕಿಂಗಲ್ಲಿ. ಆ್ಯಂಡ್ ಎಂಟ್ರೆನ್ಸ್ ಬಂದು ನಾವು ಒಂದು 3 ಸ್ಟೆಪ್ಸ್ ಕೊಟ್ಕೊಂಡಿದ್ದೀವಿ. ಆಸ್ ಪರ್ ವಾಸ್ತು, ಲಾಭ ನಷ್ಟ ಲಾಭ. ಜನಗಳು ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ ಇದಕ್ಕೆ. ಇದು ಬ್ಲ್ಯಾಕ್ ರೋಸ್ ವಿತ್ ವೈಟ್ ರೋಸ್ ಗ್ರಾನೈಟ್ ಕಾಂಬಿನೇಷನಲ್ಲಿ ಮಾಡಿದ್ದೀವಿ ಎಂಟ್ರೆನ್ಸು. ಅಲ್ಲಿಂದ ಒಂದು ಮೇನ್ ಎಂಟ್ರೆನ್ಸ್ ಬಂದು 12 inches by 8 inches ಟೀಕುಡ್ ಫ್ರೇಮ್ಸ್ ವಿತ್ ಟೀಕುಡ್ ಡೋರ್, ಕಂಪ್ಲೀಟ್ ಟೀಕುಡ್ ಫಿನಿಶು ವಿತ್ SS ಗ್ರಿಲ್ಸ್. ಇದು ಗಜಿಬೋ ಥರ ಫ್ರಂಟ್ ಎಂಟ್ರೆನ್ಸ್ ಗಜಿಬೋ. ಇದು L ಶೇಪಲ್ಲಿ ನಾವು ಡಿಸೈನ್ ಮಾಡಿದ್ದೀವಿ. ಆರ್ಕಿಟೆಕ್ಚರಲ್ ಕಾಲಮ್ಸ್, ಇವನ್ನ ಡಮ್ಮಿ ಕಾಲಮ್ಸ್ ನಾವು ಯೂಸ್ ಮಾಡಿದ್ದೀವಿ. ಇದು ಬಂದು 7 feet ಆರ್ಕಿಟೆಕ್ಚರಲ್ ಗಜಿಬೋ ನಾವು ಡಿಸೈನ್ ಮಾಡ್ಕೊಂಡಿದ್ದೀವಿ ಫಾರ್ ಎಂಟ್ರೆನ್ಸ್, ಮೇನ್ ಎಂಟ್ರೆನ್ಸ್ ಪರ್ಪಸ್ಗೆ. ಯಾರು ಗೆಸ್ಟ್ಗಳು ಬಂದ ತಕ್ಷಣ ಇಮಿಡಿಯೇಟ್ ವಿಸಿಟ್ಗೆ ಇಲ್ಲಿ ನಾವು ಡಿಸೈನ್ ಮಾಡ್ಕೊಂಡಿದ್ದೀವಿ. ಇದು ಬಂದು ಎಂಟ್ರಿ ಫೋಯರು. ಮನೆ ಒಳಗಡೆ ಎಂಟ್ರಿ ಆದ ತಕ್ಷಣ ನಾವೊಂದು ಲ್ಯಾಂಡ್ಸ್ಕೇಪ್ ಡಿಸೈನ್ ಕಾನ್ಸೆಪ್ಟ್ ಮಾಡ್ಕೊಂಡಿದ್ದೀವಿ. 10x10 ಲ್ಯಾಂಡ್ಸ್ಕೇಪ್ ಇದೆ ವಿತ್ ಸೆಂಟ್ರಲ್ಲಿ ಒಂದು ಬುದ್ಧನ ಪೀಸ್. ಮನೆಗೆ ಒಂದು ಗಾಳಿ ಬೆಳಕು ಮತ್ತು ವೆಂಟಿಲೇಷನ್ ತುಂಬ ನೀಟಾಗಿರಲಿ ಅಂದ್ಬಿಟ್ಟು ನಾವು ಇದನ್ನು ಡಿಸೈನ್ ಮಾಡಿದ್ದೀವಿ. ಈ ಬೆಳಕು ಬಂದು ಎಲ್ಲ ರೂಮ್ಗೆ, ಎಲ್ಲ ಹಾಲಿಂದ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಿದೆ. ಆ್ಯಂಡ್ ಅಲ್ಲಿ ಬಂದು 12 mm ಟಫನ್ ಗ್ಲಾಸು, ಬುಲೆಟ್ ಪ್ರೂಫ್ ಗ್ಲಾಸ್ ಯೂಸ್ ಮಾಡಿದ್ದೀವಿ ನಾವು ಸೇಫ್ಟಿ ಪರ್ಪಸ್ಗೆ. ಪೃಥ್ವಿಕ್ ಅವರೇ, ಅಲ್ಲಿಂದ ಬಂದರೆ ಇದು ಪ್ರೀಮಿಯಮ್ ಲಿವಿಂಗ್ ರೂಮಲ್ಲಿ ನಾವು 16x16 ಲಿವಿಂಗ್ ರೂಮ್ ಇದೆ. ಇದಕ್ಕೆ ನಾವು 4x4 ಕಜಾರಿಯಾ ಟೈಲ್ಸ್ ಯೂಸ್ ಮಾಡಿದ್ದೀವಿ. ಆ್ಯಂಡ್ ದೆನ್ ಇದು ಟಿ ವಿ ಕ್ಯಾಬಿನೆಟ್. ಈ ವೀನಿಯರ್ ನಾವೇನು ಯೂಸ್ ಮಾಡಿದ್ದೀವಿ, ಇದು ಹ್ಯಾಂಡ್ಮೇಡ್ ವೀನಿಯರು. ತುಂಬ ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಹ್ಯಾಂಡ್ಮೇಡ್ ವೀನಿಯರ್ ಕ್ಲೈಂಟ್ ರಿಕ್ವೈರ್ಮೆಂಟ್ ಇತ್ತು. ಆ್ಯಂಡ್ ಇದೆಲ್ಲ ಬಂದು ಬಾರ್ಡರ್ಸ್, ನಾವು ಕಾಲಮ್ ಡಿಸೈನ್ ಬಾರ್ಡರ್ಸ್ ಥರ ನಾವು ಬಾರ್ಡರ್ಸ್ನ ಡಿಸೈನ್ ಮಾಡ್ಕೊಂಡಿದ್ದೀವಿ. ಎಲ್ಲ ಬಂದು ವೀನಿಯರ್ ವಿತ್ MRF ಪಾಲಿಶ್, ಎಲ್ಲ ಟೀಕ್ ವೀನಿಯರೇ. ದ ಗ್ರೈನ್ಸ್ ಕ್ಲೈಂಟ್ ರಿಕ್ವೈರ್ಮೆಂಟ್ ಏನಿತ್ತು ಅಂದರೆ ನ್ಯಾಚುರಲ್ ಟೀಕುಡ್ ಗ್ರೈನ್ಸೇ ಬೇಕಿತ್ತು ಅವ್ರಿಗೆ. ಸೊ ನಾವು ವೀನಿಯರ್ ಸೆಲೆಕ್ಟ್ ಮಾಡಬೇಕಾದ್ರೆ ಆಲ್ಮೋಸ್ಟ್ ಎಲ್ಲ ನ್ಯಾಚುರಲ್ ಗ್ರೈನ್ಸ್ ಏನೇನು ಬರುತ್ತೆ ಅದೇ ಥರ ಟೀಕುಡ್ನ ಸೆಲೆಕ್ಟ್ ಮಾಡಿದ್ದೀವಿ ಫ್ರೇಮ್ಗೆ ಮ್ಯಾಚ್ ಮಾಡಲಿಕ್ಕೋಸ್ಕರ. ಆ್ಯಂಡ್ ವಿಂಡೋಸ್ ಎಲ್ಲ ಬಂದು ನಿಮಗೆ ಎಲ್ಲದನ್ನು, ಈ ವಿಂಡೋ ಬಂದು ಆಲ್ಮೋಸ್ಟ್ 7 feet by 8 feet ವಿಂಡೋ. 2 feet ನಾವು ಫ್ರೇಮ್ ಮಾಡ್ಕೊಂಡಿದ್ದೀವಿ. ಫುಲ್ ವೆಂಟಿಲೇಷನ್ ಮತ್ತು ಗಾಳಿ ಪರ್ಪಸ್ಗೋಸ್ಕರ ನಾವು ಸ್ವಲ್ಪ ದೊಡ್ಡ ವಿಂಡೋನೇ ಕೊಟ್ಟಿದ್ದೀವಿ. ಈ ಹಾಲಲ್ಲಿ 2 ಸೈಡ್ ವಿಂಡೋ ನಾವು ಪ್ರೊವೈಡ್ ಮಾಡಿದ್ದೀವಿ. ನಿಮಗೆ ಆಲ್ಮೋಸ್ಟ್ ಫುಲ್ ಬೆಳಕು ಮತ್ತು ವೆಂಟಿಲೇಷನ್ ಚೆನ್ನಾಗಿರುತ್ತೆ. ಅಲ್ಲಿಂದ ಬಂದರೆ ಇದು ನಮಗೆ ಪೂಜಾ ರೂಮ್. ಇದೆಲ್ಲ ಬಂದು ಕಾರ್ನಿಷ್ ವರ್ಕ್, ಇದೆಲ್ಲ ಹ್ಯಾಂಡ್ಮೇಡ್ ಕಾರ್ನಿಷ್ ವರ್ಕ್ ಮಾಡಿಸಿದ್ದೀವಿ ನಾವು. ಇಲ್ಲಿ ಲೋಕಲಿ ಅವೈಲಬಲ್ ವೆಂಡರ್ಸ್ ಬಂದು ಈ ಥರ ಹ್ಯಾಂಡ್ಮೇಡ್ ಕಾರ್ನಿಷ್ ವರ್ಕ್ ಮಾಡಿದ್ದಾರೆ. ಇದಕ್ಕೆ MRF ಪಾಲಿಷ್ ಮಾಡಿಸಿದ್ದೀವಿ.
ಆ್ಯಂಡ್ ದೆನ್ ಪೂಜಾ ಡೋರ್ ಬಂದು ಟಫನ್ ಗ್ಲಾಸ್ ವಿತ್ ಟೀಕುಡ್ ಫ್ರೇಮು. ಈ ಫ್ರೇಮು ಅಷ್ಟೇ 12 ಇಂಚಸ್ ಬೈ 8 ಇಂಚಸ್ ಫ್ರೇಮ್ ಮಾಡ್ಕೊಂಡಿದ್ದೀವಿ ವಿತ್ MRF ಪಾಲಿಶ್. ಆ್ಯಂಡ್ ಪೂಜಾ ರೂಮ್ ಬಂದು ನಮ್ಮದು ಸ್ವಲ್ಪ ಸ್ಪೇಷಿಯಸ್ ಪೂಜಾ ರೂಮು. ವಾಸ್ತು ಪ್ರಕಾರ ನಾವು ಪೂಜಾ ರೂಮ್ನ ಫಾಲೋ ಮಾಡಿದ್ದೀವಿ. ಇಲ್ಲೂ ಅಷ್ಟೇ ಲೆವೆಲ್ಸ್ ಡಿಫ್ರೆನ್ಸ್ ಮಾಡಿದ್ದೀವಿ ಆ್ಯಸ್ ಪರ್ ವಾಸ್ತು. ಇಲ್ಲಿ ಒಂದು ಫೋಟೋ ಫ್ರೇಮ್ಗೋಸ್ಕರ ಫೋಟೋ ಫ್ರೇಮ್ ಡಿಸೈನ್ ಮಾಡಿದ್ದೀವಿ, ಒಂದು ಪ್ರೀಮಿಯಂ ಲೈಟ್ ಹಾಕಿದ್ದೀವಿ. ಆ್ಯಂಡ್ ದೆನ್ ಆ್ಯಸ್ ಪರ್ ವಾಸ್ತು ನಮಗೆ ಪೂಜಾ ರೂಮ್ ಹಿಂಭಾಗ ಒಂದು ಸ್ಟೋರ್ ರೂಮ್ ಇಡಬೇಕಂತ ಇದೆ. ಸೊ ನಾವು ಪೂಜಾ ರೂಮ್ ಹಿಂಭಾಗ ಒಂದು 10x10 ಒಂದು ಸ್ಟೋರ್ ರೂಮ್ ಪ್ರೊವೈಡ್ ಮಾಡಿದ್ದೀವಿ. ಸ್ಟೇರ್ ಕೇಸ್ ಕೆಳಗಡೆ ಇಂದ ಆಕ್ಸೆಸ್ ಮಾಡ್ಬೋದು. ಆ್ಯಂಡ್ ದೆನ್ ನಾವು ಇವಾಗ ಡೈನಿಂಗ್ ಹಾಲು ಕಿಚನ್ ಎಕ್ಸ್ಪ್ಲೈನ್ ಮಾಡ್ತೀನಿ. ನಾವು ಕಿಚನ್ ಕಾನ್ಸೆಪ್ಟ್ ಯಾವ ಥರ ಮಾಡಿದ್ದೀವಿ ಅಂದರೆ, ಡೈನಿಂಗ್ ಹಾಲ್ ಟೈಲ್ಸ್ಗೆ ನಾವು ಕಿಚನ್ ಕ್ಯಾಬಿನೆಟ್ನ ಡಿಸೈನ್ ಮಾಡ್ಕೊಂಡಿದ್ದೀವಿ. ಟೈಲ್ಸ್ ಕಜಾರಿಯಾ ಟೈಲ್ಸ್ ಬಂದು 4x4 ವಿತ್ ವೈಟ್ ಆ್ಯಂಡ್ ಮಾರ್ಬಲ್ ಫಿನಿಶ್ ಇತ್ತು. ಸೊ ನಾವು ಲ್ಯಾಮಿನೇಟ್ನ ಸೆಲೆಕ್ಟ್ ಮಾಡಬೇಕಾದ್ರೆ ಮೆರಿನೋ ಲ್ಯಾಮಿನೇಟ್ಸು ಅದೇ ಪ್ಯಾಟ್ರನಲ್ಲಿ ಸೆಲೆಕ್ಟ್ ಮಾಡಿದ್ವಿ, ಈ ಕಿಚನ್ ಮತ್ತು ಡೈನಿಂಗ್ ಹಾಲ್ ಪ್ಯಾಟ್ರನ್ ಅಷ್ಟೇ. ಆ್ಯಂಡ್ ಎಲ್ಲ ಸಾಫ್ಟ್ ಕ್ಲೋಸರ್ ಯೂಸ್ ಮಾಡಿದ್ವಿ ಕಿಚನ್ ಕ್ಯಾಬಿನೆಟ್ಸು ವಿತ್ ಎಸ್ ಹ್ಯಾಂಡ್ ಫಿಟ್ಟಿಂಗ್ಸು. ಕಿಚನ್ ಪ್ಲಾಟ್ಫಾರ್ಮ್ ಬಂದು 40 mm ಕ್ರಿಸ್ಟಲೈನ್ ಬ್ಲ್ಯಾಕ್. ನೀವು ಇದನ್ನು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ನಿಮಗೆ ಕ್ರಿಸ್ಟಲ್ಸ್ ಕಾಣಿಸುತ್ತೆ. ಇದು ತುಂಬ ಚೆನ್ನಾಗಿದೆ, ಕ್ರಿಸ್ಟಲೈನ್ ಬ್ಲ್ಯಾಕ್ ಅಂತೀವಿ ನಾವು ಇದನ್ನು. ಈ ಕ್ರಿಸ್ಟಲೈನ್ ಬ್ಲ್ಯಾಕ್ 40 mm ಯೂಸ್ ಮಾಡಿದ್ದೀವಿ ಕಿಚನ್ ಪ್ಲಾಟ್ಫಾರ್ಮ್ಗೆ. ಇದು ಅಷ್ಟೇ ಸ್ಮಾಲ್ ಡೈನಿಂಗ್ ಕಾನ್ಸೆಪ್ಟಲ್ಲಿ ಕಿಡ್ಸ್ಗೆ ಡೈನಿಂಗ್ ಪ್ಲಾಟ್ಫಾರ್ಮು ಸಿಂಪಲ್ಲಾಗಿ ಬ್ರೇಕ್ಫಾಸ್ಟ್ ಕೌಂಟ್ರ್ ಥರ. ಇದು ಡೈನಿಂಗ್ ಹಾಲು 12x12 ಡೈನಿಂಗ್ ಹಾಲು ವಿತ್ ಒಂದು ಟ್ರೆಡಿಷ್ನಲ್ ಫೋಟೋ ಫ್ರೇಮ್ ಇದೆ. ಆ್ಯಂಡ್ ಈ ಡೈನಿಂಗ್ ಹಾಲ್ ಆದಮೇಲೆ ನಮಗೆ ಇಲ್ಲಿ ವೆಂಟಿಲೇಷನ್ ಮತ್ತು ಏರ್ ಸರ್ಕ್ಯುಲೇಷನ್ ಚೆನ್ನಾಗಿರಲಿ ಅಂದ್ಬಿಟ್ಟು ನಾನು ಡೈನಿಂಗ್ ವರಾಂಡ ಮಾಡಿದ್ದೀನಿ. ಡೈನಿಂಗ್ ವರಾಂಡ ಬಂದು ಸೇಮ್ 12x12 ಇದೆ. ಇದಕ್ಕೆ ಎಕ್ಸ್ಟರ್ನಲ್ ಬ್ಲ್ಯಾಕ್ ಗ್ರಾನೈಟ್ ಕೋಪಿಂಗ್ ವಿತ್ ವುಡನ್ ಫಿನಿಶ್ ಟೈಲ್ಸ್ ಹಾಕ್ಕೊಂಡಿದ್ದೀವಿ. ಆ್ಯಂಡ್ ದೆನ್ ಇದು ಬಂದು ವಾಟರ್ ಫೌಂಟೈನ್ ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ. ಫೌಂಟೈನ್ಸ್ ಇನ್ನೂ ಫಿಟ್ ಆಗಿಲ್ಲ. ಇಲ್ಲಿ ಬಂದೊಂದು ಏನಾದರೂ ಫೌಂಟೈನ್ಸ್ ಏನಾದ್ರೂ ಆದಮೇಲೆ ಇಲ್ಲೊಂದು ಮಾನ್ಯುಮೆಂಟ್ ಇಟ್ಟು ಇದನ್ನು ಡಿಸೈನ್ ಮಾಡ್ತೀವಿ. ಆ್ಯಂಡ್ ಅದು ಬಂದು ಗಜೀಬೋ. ದಿಸ್ ಇಸ್ ಅ ಸಿಟ್ಟಿಂಗ್ ಏರಿಯಾ. ನಾವು ಗಜೀಬೋನ ಸಿಟ್ಟಿಂಗ್ ಏರಿಯಾ ಆ್ಯಂಡ್ ಫ್ಯೂಚರಲ್ಲಿ ನಾವು ಇದನ್ನು ಲೈಕ್ ಔಟ್ಡೋರ್ ಕಿಚನ್ ಥರ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಔಟ್ಡೋರ್ ಕಿಚನ್ ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ. ಆ್ಯಂಡ್ ಆಲ್ ಅರೌಂಡ್ ದ ಬಿಲ್ಡಿಂಗ್ ಎಲ್ಲ ಲ್ಯಾಂಡ್ಸ್ಕೇಪಿಂಗ್ ಕವರ್ ಮಾಡಿದ್ದೀವಿ. ಆಲ್ ಅರೌಂಡ್ ದ ಬಿಲ್ಡಿಂಗ್ ಮಾಡಬೇಕಾದ್ರೆ ನಾವು ಕ್ಲೈಂಟ್ ರಿಕ್ವೈರ್ಮೆಂಟ್ ಇತ್ತು, ಈ 2 feet by 2 feet ಕನೆಕ್ಟ್ ಮಾಡಿದ್ದೀವಿ. ಲೈಕ್ ಡ್ರೈವೇಯಿಂದ ಡೈರೆಕ್ಟಾಗಿ 2 feet by 2 feet ಫ್ಲೇಮ್ಡ್ ಗ್ರಾನೈಟ್ನ ಯೂಸ್ ಮಾಡಿದ್ದೀವಿ. ಎಲ್ಲ ಬೆಡ್ರೂಮು ಟೀಕುಡ್ ಫ್ರೇಮ್ ವಿತ್ ಫ್ಲಶ್ ಡೋರ್. ಫ್ರಂಟ್ ಬಂದು ವೀನಿಯರ್ ಪ್ಯಾನಲಿಂಗ್ ಮಾಡಿಸಿದ್ದೀವಿ. ಬ್ಯಾಕ್ ಸೈಡ್ ಬಂದು ಲ್ಯಾಮಿನೇಟ್ಸ್ ಮಾಡಿಸಿದ್ದೀವಿ. ಮಾಡಿದ್ದೀವಿ ಕಾಸ್ಟ್ ಸೇವಿಂಗ್ಗೋಸ್ಕರ ಈ ಥರ ಮಾಡಿದ್ದೀವಿ. ಆ್ಯಂಡ್ ದೆನ್ ಆಲ್ ಆರ್ ಪ್ರೀಮಿಯಮ್ ಬೆಡ್ರೂಮ್ಸ್ ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ. ಇದು ಮಾಸ್ಟರ್ ಬೆಡ್ರೂಮ್. ಕುಬೇರನ ಮೂಲೆಯಲ್ಲೇ ವಾರ್ಡ್ರೂಮ್ ಪ್ರೊವೈಡ್ ಮಾಡಬೇಕು ಅಂತ ಕುಬೇರನ ಮೂಲೆಯಲ್ಲಿ ವಾರ್ಡ್ರೂಮ್ ಕೊಟ್ಟಿದ್ದೀವಿ. 12x12 ಸ್ಪೇಷಿಯಸ್ ಮಾಸ್ಟರ್ ಬೆಡ್ರೂಮ್ ಇದೆ. 14x12. ಆ್ಯಂಡ್ ಇದು ಬಂದು ಡ್ರೆಸ್ಸಿಂಗ್ ಏರಿಯಾ. ಎಲ್ಲ 2 feet ಕೌಂಟರ್ ಟಾಪ್ ಮಾಡಿದ್ದೀವಿ ವಾಶ್ ಬೇಸಿನ್ಗೆ. ವಾಶ್ ಬೇಸಿನ್ ಆ್ಯಂಡ್ ಕಮೋಡೋಸ್ ಎಲ್ಲ ಬಂದು ಸೆರಾ ಆ್ಯಂಡ್ ಆಲ್ ಫಿಟ್ಟಿಂಗ್ಸ್ ಬಂದು ಜಾಗ್ವಾರ್ ಫಿಟ್ಟಿಂಗ್ಸ್ ಹಾಕಿದ್ದೀವಿ. ಎರಡನೇ ಬೆಡ್ರೂಮು ಸೇಮ್ ಡೋರ್ಸ್ ಎಲ್ಲ ನಾವು ಅದೇ ಥರ ವೀನಿಯರ್ ಪ್ಯಾನಲಿಂಗ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಎಲ್ಲ ಬೆಡ್ರೂಮ್ಗೂ ನಾವು ಹೆಡ್ ಬೋರ್ಡ್ ಡಿಸೈನ್ ಮಾಡ್ಕೊಂಡಿದ್ದೀವಿ. ಹೆಡ್ ಬೋರ್ಡ್ ವಿತ್ ಎಲ್ಲ ಲೆದರ್ ಫಿನಿಶ್ ಹೆಡ್ ಬೋರ್ಡು, ಸಾಫ್ಟ್ ಹೆಡ್ ಬೋರ್ಡು ಮತ್ತು ಅದನ್ನು ಫ್ರೇಮಿಂಗ್ ಮಾಡ್ಕೊಂಡಿದ್ದೀವಿ ಎಲ್ಲ ಬೆಡ್ಸ್ಗೂ. ಆ್ಯಂಡ್ ಎಲ್ಲ ರೂಮ್ಗೂ TV ಕ್ಯಾಬಿನೆಟ್ ಪ್ರೊವೈಡ್ ಮಾಡಿದ್ದೀವಿ. ಆ್ಯಂಡ್ ಇದು ಬಂದು ಡ್ರೈ ಏರಿಯಾ ವೆಟ್ ಏರಿಯಾ ಕಾನ್ಸೆಪ್ಟು. ಈ ಕಡೆ ಸೇಮ್ ಅದೇ ಎಲ್ಲ ಸೇಮ್ ಫಿಟ್ಟಿಂಗ್ಸ್, ಒಂದೇ ಫಿಟ್ಟಿಂಗ್ಸ್ ಹಾಕ್ತಿದ್ದೀವಿ ಎಲ್ಲ ಕಡೆನೂ. ಇದು ಗ್ರೌಂಡ್ ಫ್ಲೋರಲ್ಲಿ ಒಂದು ಹಾಲು, 2 ಬೆಡ್ರೂಮು, ಪೂಜಾ ರೂಮು, ಸ್ಟೋರ್ ರೂಮು ಆ್ಯಂಡ್ ದೆನ್ ಡೈನಿಂಗ್ ವರಾಂಡ ವಿತ್ ಓಪನ್ ಸ್ಕೈಲೈಟ್ ಕಾನ್ಸೆಪ್ಟಲ್ಲಿ ಗ್ರೌಂಡ್ ಫ್ಲೋರ್ ಡಿಸೈನ್ ಮಾಡಿದ್ದೀವಿ.
ಸ್ಟೇರ್ ಕೇಸ್ ಬಂದು ನಾವು ಟಫನ್ ಗ್ಲಾಸ್ ವಿತ್ ಟೀಕುಡ್ ರೈಲಿಂಗ್ನ ಯೂಸ್ ಮಾಡಿದ್ದೀವಿ ಸ್ಟೇರ್ ಕೇಸ್ಗೆ. ಆ್ಯಂಡ್ ದಿಸ್ ಬಂದು ಲಪೋತ್ರ ಗ್ರಾನೈಟ್ನ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಇದು ವೆಂಟಿಲೇಷನ್, ಸ್ಕೈಲೈಟ್ ವೆಂಟಿಲೇಷನ್ ವಿಂಡೋ. ಇದು ಕಂಪ್ಲೀಟ್ ಸಿಂಗಲ್ ಫ್ರೇಮ್ ವಿಂಡೋ ಮಾಡಿದ್ದೀವಿ. 12 mm ಥಿಕ್ ಸಿಂಗಲ್ ಗ್ಲಾಸ್ ಮಾಡಿಸಿದ್ದೀವಿ ವಿತ್ SS ರೈಲಿಂಗ್ ಸೇಫ್ಟಿ ಪರ್ಪಸ್ಗೆ. ಇಂಟರ್ನಲ್ ಕ್ಲೈಂಟ್ ರಿಕ್ವೈರ್ಮೆಂಟ್ ಹೇಗಿತ್ತು ಅಂದರೆ, ನಮ್ಮ ಎಕ್ಸ್ಪೆಷಲಿ ಮೇಡಮ್ಗೆ ಇದೊಂಥರ ಬ್ರಿಡ್ಜ್ ಕಾನ್ಸೆಪ್ಟಲ್ಲಿ ನನಗೆ ಡಬಲ್ ಹೈಟ್ ಬೇಕು ಅಂತ ಅವ್ರ ರಿಕ್ವೈರ್ಮೆಂಟ್ ಇತ್ತು. ನಾವು ಫಸ್ಟು ಈ 10x10 ಲ್ಯಾಂಡ್ಸ್ಕೇಪಿಂಗ್ ಓಪನಿಂಗ್ ಮಾಡ್ಕೊಂಡಿದ್ವಿ. ಅದಾದಮೇಲೆ ನಾವು ಅದನ್ನು ಕನೆಕ್ಟ್ ಮಾಡಿದ್ದೀವಿ, ಹಾಲ್ದು ಕಟೌಟ್ ಮಾಡಿದ್ದೀವಿ. ಇಲ್ಲೊಂದು ಕಟೌಟ್ ಸಿಗುತ್ತೆ 10x10. ಆ್ಯಂಡ್ ದೆನ್ 16x16 ಹಾಲ್ದು ಏನಿದೆ ಅದನ್ನು ಕಟೌಟ್ ಮಾಡ್ಕೊಂಡಿದ್ದೀವಿ. ಎಲ್ಲ ಪ್ರೀಮಿಯಂ ಲೈಟ್ಸ್ ಹಾಕ್ಕೊಂಡಿದ್ದೀವಿ. ಸೀಲಿಂಗ್ ಬಂದು ವಿನಿಯರ್ ಪ್ಯಾನಲಿಂಗ್ ವಿತ್ ಲ್ಯಾಮಿನೇಟ್ಸ್ ಡಿಸೈನ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಇಲ್ಲೂ ಅಷ್ಟೇ ಲ್ಯಾಂಡ್ಸ್ಕೇಪಿಂಗ್ ಲೈಟ್ಸ್ ಒಂದು ಯೂಸ್ ಮಾಡಿದ್ದೀವಿ. ಆ್ಯಂಡ್ ಈ ಫಾಲ್ ಸೀಲಿಂಗ್ ಎಲ್ಲ ಬಂದು PVC ಫಾಲ್ ಸೀಲಿಂಗ್, ಟೀಕುಡ್ ಫಿನಿಶ್ ಬಂದಿದೆ, PVC ಫಾಲ್ ಸೀಲಿಂಗ್ ಇದು. ಮತ್ತು ಸ್ಕೈಲೈಟ್ ಕಾನ್ಸೆಪ್ಟಲ್ಲಿ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಈ ಫಸ್ಟ್ ಫ್ಲೋರಲ್ಲಿ ನಾವು 2 ಪ್ರೀಮಿಯಂ ರೂಮ್ನ ಡಿಸೈನ್ ಮಾಡ್ಕೊಂಡಿದ್ದೀವಿ. ಒಂದು ಸ್ಟಡಿ ರೂಮ್ ವಿತ್ ಸಿಂಗಲ್ ಬೆಡೆಡ್ ರೂಮ್ ಮಾಡ್ಕೊಂಡಿದ್ದೀವಿ. ಈ ರೂಮು ಅಷ್ಟೇ ಸೇಮ್ ಕಾನ್ಸೆಪ್ಟ್ ಡಿಸೈನ್ ಮಾಡ್ಕೊಂಡಿದ್ದೀವಿ. ಹೆಡ್ ಬೋರ್ಡ್ ಮತ್ತು ಎಲ್ಲದಕ್ಕೂ ಕಲರ್ಸ್ ಚೇಂಜ್ ಮಾಡ್ಕೊಂಡಿದ್ದೀವಿ. ಹೆಡ್ ಬೋರ್ಡು ಪ್ರೀಮಿಯಂ ಲೆದರ್ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ಎಕ್ಸ್ಪೆಷಲಿ ಫಸ್ಟ್ ಫ್ಲೋರಲ್ಲಿ ನಾವು UPVC ವಿಂಡೋ ಪ್ರೊವೈಡ್ ಮಾಡಿದ್ದೀವಿ. UPVC ವಿಂಡೋ ವಿತ್ ಬಾಲ್ಕನಿ with SS railing, SS hand railing with toughen glass. ಎಕ್ಸ್ಪೆಷಲಿ ಕ್ಲೈಂಟ್ ರಿಕ್ವೈರ್ಮೆಂಟ್ ಅವ್ರಿಗೆ ಇದೇ ಥರನೇ ಇತ್ತು. ಒಂದು ಬೆಡ್ರೂಮ್ ವಿತ್ TV ಯೂನಿಟ್ ಆ್ಯಂಡ್ ಡ್ರೈ ಏರಿಯಾ, ವೆಟ್ ಏರಿಯಾ. ವಾಶ್ರೂಮ್ ಕೂಡ ನಾವೆಲ್ಲ ಈ ಕಂಪ್ಲೀಟ್ ಮನೆಗೆ ನಾವು ಕಂಪ್ಲೀಟು ಕಜಾರಿಯಾ ಟೈಲ್ಸೇ ಯೂಸ್ ಮಾಡಿದ್ದೀವಿ. ನಾವು ಕಜಾರಿಯಾ ಟೈಲ್ಸ್ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಫಿಟ್ಟಿಂಗ್ಸ್ ಎಲ್ಲ ಬಂದು ಜಾಗ್ವಾರು ಆ್ಯಂಡ್ ಸೆರಾಮಿಕ್ಸ್, ಕಮೋಡೋ ಮತ್ತು ಹ್ಯಾಂಡ್ ಬೇಸಿನ್ ಎಲ್ಲ ಬಂದು ಸೆರಾದು ಯೂಸ್ ಮಾಡಿದ್ದೀವಿ. ಎಲ್ಲ ಲೈಟ್ ಫಿಟ್ಟಿಂಗ್ಸು ಅಷ್ಟೇ ನಾವೆಲ್ಲ ಫಿನೋಲೆಕ್ಸ್ ವಯರ್ಸು ಮತ್ತು ಫಿಟ್ಟಿಂಗ್ಸ್ ಎಲ್ಲ ಬಂದು ನಾವು ಗೇಬ್ರಿಯಾಟು ಮತ್ತು ಸಿಲಿಂಡರ್ಸು ಈ ಥರದ್ದು ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಫಿಟ್ಟಿಂಗ್ಸ್ ಹಾಕಿದ್ದೀವಿ. ಆ್ಯಂಡ್ ಇದು ಸ್ಟಡಿ ರೂಮ್ ವಿತ್ ಸಿಂಗಲ್ ಬೆಡೆಡ್ ರೆಸ್ಟ್ ರೂಮ್ ಥರ. ಸ್ಟಡಿ ಮಾಡಿ ಏನಾದರೂ ಟಯರ್ಡ್ ಆದರೆ ಜಸ್ಟ್ ಸಿಂಗಲ್ ಬೆಡ್ ಡಿಸೈನ್ ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ಒಂದು ಬಾಲ್ಕನಿ ಪ್ರೊವೈಡ್ ಮಾಡಿದ್ದೀವಿ ಸ್ಟಡಿ ರೂಮ್ಗೆ. ಇದು ಬಾಲ್ಕನಿನ ನಾವು ಮೌಂಟೇನ್ ವ್ಯೂಗೆ ಡಿಸೈನ್ ಮಾಡ್ಕೊಂಡಿದ್ದೀವಿ. ಮೌಂಟೇನ್ ವ್ಯೂ ಸಿಗುತ್ತೆ ಇಲ್ಲಿಂದ. ನಾವು ಎಲ್ಲ ಗಾರ್ಡನ್ ಆಕ್ಸೆಸ್ ಮಾಡ್ಬೋದು. ಇದು ಪ್ರೀಮಿಯಂ ಬೆಡ್ರೂಮ್. ಕ್ಲೈಂಟ್ ರಿಕ್ವೈರ್ಮೆಂಟ್ ಹೇಗಿತ್ತು ಅಂದರೆ, ಇಲ್ಲೊಂದು ಲಿವಿಂಗ್ ರೂಮು, ಟಾಯ್ಲೆಟ್ ಆ್ಯಂಡ್ ವೆಟ್ ಏರಿಯಾ, ಡ್ರೈ ಏರಿಯಾ, ಅಗೈನ್ ಮಾಸ್ಟರ್ ಬೆಡ್ರೂಮ್ ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ. ಇದು ಮಾಸ್ಟರ್ ಬೆಡ್ರೂಮ್ ಬಂದು ನಾವು ಪ್ರೀಮಿಯಂ ಡಿಸೈನ್ ಮಾಡ್ಕೊಂಡಿದ್ದೀವಿ. ಹೆಡ್ರೂಮ್ ಫುಲ್ ಆಲ್ಮೋಸ್ಟ್ 4 feet ಹೆಡ್ ಬೋರ್ಡ್ ಇದೆ ವಿತ್ ಪ್ರೀಮಿಯಂ ಲೆದರ್ಸ್ ಆ್ಯಂಡ್ ಕ್ರಿಸ್ಟಲ್ಸ್ ನಾವು ಡಿಸೈನ್ ಮಾಡಿದ್ದೀವಿ. ಇದು ಪ್ರೀಮಿಯಂ ಬೆಡ್ರೂಮ್. ಕ್ಲೈಂಟ್ ರಿಕ್ವೈರ್ಮೆಂಟ್ ಹೇಗಿತ್ತು ಅಂದರೆ, ಇಲ್ಲೊಂದು ಲಿವಿಂಗ್ ರೂಮು, ಟಾಯ್ಲೆಟ್ ಆ್ಯಂಡ್ ವೆಟ್ ಏರಿಯಾ, ಡ್ರೈ ಏರಿಯಾ, ಅಗೈನ್ ಮಾಸ್ಟರ್ ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ. ಇದು ಮಾಸ್ಟರ್ ಬೆಡ್ರೂಮ್ ಬಂದು ನಾವು ಪ್ರೀಮಿಯಂ ಡಿಸೈನ್ ಮಾಡ್ಕೊಂಡಿದ್ದೀವಿ. ಹೆಡ್ರೂಮ್ ಫುಲ್ ಆಲ್ಮೋಸ್ಟ್ 4 feet ಹೆಡ್ ಬೋರ್ಡ್ ಇದೆ ವಿತ್ ಪ್ರೀಮಿಯಂ ಲೆದರ್ಸ್ ಆ್ಯಂಡ್ ಕ್ರಿಸ್ಟಲ್ಸ್ ನಾವು ಡಿಸೈನ್ ಮಾಡಿದ್ದೀವಿ. ಆ್ಯಂಡ್ ನಾವೆಲ್ಲ ಮಾಸ್ಟರ್ ಬೆಡ್ರೂಮ್ಗೆ ಟೀಕುಡ್ ಫಿನಿಶ್ ವಿಟ್ರಿಫೈಡ್ ಟೈಲ್ಸ್ನ ಸೆಲೆಕ್ಟ್ ಮಾಡಿದ್ವಿ. ಈ ಟೈಲ್ಸ್ ಬಂದು 4 feet by 8 inches ಬರುತ್ತೆ. ವಿ ಕ್ಯಾನ್ ಮೇಕ್ ಎ ಪ್ಯಾಟ್ರನ್. ನಾವು ಈ ಪ್ಯಾಟ್ರನ್ನ ರೆಗ್ಯುಲರ್ ಪ್ಯಾಟ್ರನಲ್ಲಿ ಹಾಕಿದ್ದೀವಿ. ನಾವು ಎಲ್ಲ ರೂಮ್ಗೂ ಬೇರೆ ಬೇರೆ ಪ್ಯಾಟ್ರನ್ ಚೂಸ್ ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ಬಂದು ಇದು ಪ್ರೀಮಿಯಂ ಟಾಯ್ಲೆಟ್ ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ. ಎಲ್ಲ
ಎಲ್ಲ ಸೆರಾಮಿಕ್ಸ್ ಬಂದು ಸೆರಾದು ಯೂಸ್ ಮಾಡಿದ್ದೀವಿ. ಫಿಟ್ಟಿಂಗ್ಸ್ ಎಲ್ಲ ಜಾಗ್ವಾರು. ಇದು ಬಂದು 12 mm ಟಫ್ ಆ್ಯಂಡ್ ಪಾರ್ಟಿಷನ್ಸು, ಬಾತ್ ಸಪ್ರೇಟು, ಟಾಯ್ಲೆಟ್ ಸಪ್ರೇಟ್ ಆ ಥರ ಮಾಡಿದ್ದೀವಿ. ಆ್ಯಂಡ್ ಎಸ್ಪೆಷಲಿ ಕ್ಲೈಂಟ್ಗೆ ಏನಂದರೆ ಅವರಿಬ್ರಿಗೂ ಲೈಕ್ ಒಂದು ಪ್ರೈವೇಟ್ ಹಾಲ್ ಬೇಕಂತ ಬೆಡ್ರೂಮಲ್ಲಿ ಕಾನ್ಸೆಪ್ಟ್ ಇತ್ತು. ನಾವು ಇದನ್ನು ಫ್ರಂಟ್ ಎಲಿವೇಶನ್ ಬಾಲ್ಕನಿ ವಿತ್ ಪ್ರೈವೇಟ್ ಹಾಲ್ನ ಡಿಸೈನ್ ಮಾಡಿಕೊಟ್ಟಿದ್ದೀವಿ. ಇದೊಂದು ಅವ್ರಿಗೆ ಒಂದು 12x14 ಒಂದು ಸಿಂಪಲ್ ಆಗಿ ಒಂದು ಹಾಲು ವಿತ್ ಟಿ ವಿ ಕ್ಯಾಬಿನೆಟ್ ವಿತ್ ಬಾಲ್ಕನಿ. ಅವ್ರಿಗೆ ಎಸ್ಪೆಷಲಿ ಬಾಲ್ಕನಿ ವ್ಯೂ ಬಂದು ಗಾರ್ಡನ್ ವ್ಯೂ ಬೇಕಿತ್ತು. ಗಾರ್ಡನ್ ವ್ಯೂಸ್ ಸೆಲೆಕ್ಟ್ ಮಾಡ್ಕೊಂಡಿದ್ರು ಕ್ಲೈಂಟು. ಸೊ ಇಲ್ಲೊಂದು ಬಾಲ್ಕನಿ ಕೊಟ್ಟು ಗ್ರೀನ್ ಗ್ರಾಸ್ ಮ್ಯಾಟ್ ಹಾಕ್ಕೊಟ್ಟಿದ್ವಿ. ಆ್ಯಂಡ್ ಎಸ್ಪೆಷಲಿ ಇದು ಬಂದು ನಾವು ಪೇಂಟ್ ವಿತ್ ಟಿ ವಿ ಕ್ಯಾಬಿನೆಟ್ ಸೆಲೆಕ್ಟ್ ಮಾಡಿದ್ವಿ. ಇದೆಲ್ಲ ನಮಗೆ ಪ್ರೀಮಿಯಂ ಕ್ವಾಲಿಟಿ ಪೇಂಟ್ಸ್ನ ಮಾಡಿದ್ದೀವಿ. ಆ್ಯಂಡ್ ದಿಸ್ ಬೋರ್ಡ್ಸ್ ಓನ್ಲಿ ಫ್ಲೈವುಡ್ ಆ್ಯಂಡ್ ವೀನಿಯರ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಎಲ್ಲ ಡ್ರಾಯರ್ಸ್ ಪ್ರೊವೈಡ್ ಮಾಡಿದ್ದೀವಿ, ಎಲ್ಲ ಸಾಫ್ಟ್ ಕ್ಲೋಸರ್ ಡ್ರಾಯರ್ಸು. ಇನ್ನು ಟೆರೆಸ್ಗೆ ನಾವು ಟೆರೆಸಲ್ಲಿ ಏನು ಪ್ರೊವಿಷನ್ಸ್ ಕೊಟ್ಕೊಂಡಿಲ್ಲ ನಾವು. ಆಲ್ಮೋಸ್ಟ್ ಮೋಸ್ಟ್ ಆಫ್ ದ ಟೆರೆಸಲ್ಲಿ 60% ಟೆರೆಸ್ ನಮಗೆ ಪಿಚ್ಚುಡ್ ರೂಫೇ ಸಿಗುತ್ತೆ. ಪಿಚ್ಚುಡ್ ರೂಫ್ ಸಿಗೋದ್ರಿಂದ ನಾನು ಒಂದು 40% ಟೆರೆಸ್ನ ಅವ್ರಿಗೆ ಟೆರೆಸ್ ಯುಟಿಲಿಟೀಸ್ಗೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ನಾವು ಟೆರೆಸ್ ಸೇಫ್ಟಿ ಪರ್ಪಸ್ಗೆ ಎಮ್ ಎಸ್ ಡೋರ್ನ ಮಾಡಿದ್ದೀವಿ. ನಾವು 200 ಲೀಟರ್ಸ್ ಸೋಲಾರ್ ಪ್ರೊವೈಡ್ ಮಾಡಿದ್ದೀವಿ. ಆಲ್ಮೋಸ್ಟ್ 7 ಮೆಂಬರ್ಸು ಸ್ನಾನ ಮಾಡ್ಬೋದು, ಅಷ್ಟು ಕೆಪಾಸಿಟಿ ಇದರಲ್ಲಿದೆ. ಆ್ಯಂಡ್ ಸಿಂಟೆಕ್ಸ್ ವಾಟರ್ ಪ್ರೂಫಿಂಗ್ ಆ್ಯಂಟಿ ಬ್ಯಾಕ್ಟೀರಿಯಲ್ ಡಬಲ್ ಲೇಯರ್ ವಾಟರ್ ಟ್ಯಾಂಕ್ನ ಪ್ರೊವೈಡ್ ಮಾಡಿದ್ದೀವಿ. 2 ವಾಟರ್ ಟ್ಯಾಂಕ್ ಇದೆ, ಆಲ್ಮೋಸ್ಟ್ 3000 ಲೀಟರ್ಸ್ ಕೆಪಾಸಿಟಿ. ಆ್ಯಂಡ್ ನಾವು ಈ ಪಿಚ್ಚುಡ್ ರೂಫ್ಗೆ ಬಿಟುಮಿನಸ್ ಶಿಗಲ್ಸ್ನ ಯೂಸ್ ಮಾಡಿದ್ದೀವಿ. ದಿಸ್ ಇಸ್ ಬ್ರೌನ್ ಬ್ಲ್ಯಾಕ್ ಕಲರ್ ಇದೆ, ಬಟ್ ತುಂಬ ಚೆನ್ನಾಗಿ ಬಂದಿದೆ ಲುಕ್ಕು. ವೀಕ್ಷಕರೇ, ನೀವೇನಾದರೂ ಒಂದು ಒಳ್ಳೆ ಮನೆ ಕಟ್ಟಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಪ್ಲೀಸ್ ಕಾಂಟ್ಯಾಕ್ಟ್ ಆಶಿ ಕನ್ಸ್ಟ್ರಕ್ಷನ್ ಕಂಪ್ನಿ. ಇದೇ ತರಹದ ಅಂತ ಒಳ್ಳೆ ಕ್ವಾಲಿಟಿ ಬಿಲ್ಡಲ್ಲಿ ನಿಮ್ಗೆ ಒಂದೊಳ್ಳೆ ಮನೆಯನ್ನು ಕಟ್ಕೊಡ್ತಾರೆ. ಆಶಿ ಕನ್ಸ್ಟ್ರಕ್ಷನ್ ಕಂಪ್ನಿ ತುಂಬ ಟ್ರಸ್ಟೆಡ್ ಕಂಪ್ನಿ ಆಗಿರುತ್ತೆ. ನಿಜವಾಗ್ಲೂ ಇವರು ಒಳ್ಳೆ ಕ್ವಾಲಿಟಿ ಐಟಮನ್ನು ಯೂಸ್ ಮಾಡ್ತಾರೆ, ಹಾಗೆ ಪ್ರೀಮಿಯಂ ಐಟಮನ್ನು ಯೂಸ್ ಮಾಡಿ ಮನೆಯನ್ನು ಕಟ್ಕೊಡ್ತಾರೆ. ಖಂಡಿತವಾಗೂ ನಿಮಗೆ ಇವ್ರು ಮಾಡೋ ಮನೆ ಖಂಡಿತವಾಗೂ ಇಷ್ಟ ಆಗುತ್ತೆ. ಹಾಗೆ ಒಳ್ಳೆ ವಾಸ್ತುವನ್ನು ಪಕ್ಕ 100% ವಾಸ್ತು ಇರೋಂಥ ಒಂದು ಪ್ಲಾನನ್ನು ಕೊಡ್ತಾರೆ, 3D ಎಲಿವೇಶನನ್ನು ಕೊಡ್ತಾರೆ, ಹಾಗೆ ಸೈಟ್ ವಿಸಿಟನ್ನು ಕೊಟ್ಟು ನಿಮ್ಮ ಬಜೆಟ್ ತಕ್ಕನಾಗಿ ಮನೆಯನ್ನು ಕಟ್ಕೊಡ್ತಾರೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಥ್ಯಾಂಕ್ ಯು ವೀಕ್ಷಕರೇ.